ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಚತುರ್ಥೋಧ್ಯಾಯಃ ಜ್ಞಾನಯೋಗಃ. ಅಜ್ಞಶ್ಚ ಶ್ರದ್ಧಧಾನಶ್ಚ ಸಂಶಯಾತ್ಮಾ ವಿನಶ್ಯತಿ ನಾಯಂ ಲೋಕೋಸ್ತಿ ಪರಃ ನ ಸುಖಂ ಸಂಶಯಾತ್ಮನಃ. ಈ ಮಾತಿನಲ್ಲಿ ಶ್ರದ್ಧೆ ಇಲ್ಲದವನು, ಮೂಢನು, ಸಂಶಯ ಬುದ್ಧಿ ಇರುವವನು ತನ್ನ ಸರ್ವನಾಶವನ್ನು ತಾನೇ ಮಾಡಿಕೊಳ್ಳುತ್ತಾನೆ. ಸಂಶಯಾತ್ಮನಿಗೆ ಈ ಲೋಕವೂ ಇಲ್ಲ, ಪರಲೋಕವೂ ಇಲ್ಲ ಮತ್ತು ಸುಖವೂ ಇಲ್ಲ. ಒಂದು ಸಮುದಾಯದಲ್ಲಿ ಸಂಪ್ರದಾಯ ತಲತಲಾಂತರದಿಂದ ಮುಂದುವರಿಯಲು ಎರಡು ಮುಖ್ಯ ಕಾರಣವೆಂದರೆ, ಮೊದಲನೆಯದು ತೀವ್ರವಾದ ಕಟ್ಟುಪಾಡು, ಮತ್ತೊಂದು ನಂಬಿಕೆ. ತೀವ್ರ ಕಟ್ಟುಪಾಡುಗಳಿಂದ ಸಮುದಾಯದಲ್ಲಿ ಆಚರಣೆಗಳು ಮುಂದುವರಿಯುತ್ತಿದ್ದರೆ ಅದನ್ನು ಮತ ಎಂಬ ಹೆಸರಿನಿಂದ ಕರೆಯಬೇಕಾಗುತ್ತದೆ. ಯಾವುದೇ ಕಟ್ಟುಪಾಡುಗಳಿಲ್ಲದೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಾಗಲೂ ಅನುಭವ ಸತ್ಯದಿಂದ ನಂಬಿಕೆ ಪಡೆದು ಉತ್ಪ್ರೇಕ್ಷೆಗೊಳಗಾಗದೆ ಆಚರಿಸುವ ಸಂಪ್ರದಾಯ ಅಥವಾ ಆಚರಣೆಗಳು ಧರ್ಮಸಮ್ಮತ ಎಂಬ ಕಾರಣಕ್ಕಾಗಿ ಧರ್ಮ ಎನ್ನುವುದು. ಧರ್ಮ ಎಂದರೆ ಬದುಕಿನ ದಾರಿ. ಜಗತ್ತಿನಲ್ಲಿ ಮನುಕುಲದ ಉದ್ಧಾರಕ್ಕಾಗಿ ಸಾಕಷ್ಟು ದಾರ್ಶನಿಕರು ಹಗಲು ಇರುಳು ತಪಸ್ಸು ಮಾಡಿ ತಲೆತಲಾಂತರದಿಂದ ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಒಬ್ಬೊಬ್ಬರ ಅನಿಸಿಕೆ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಮಾನವ ಕುಲಕೋಟಿ ಉದ್ಧರಿಸಲು ಪ್ರಯತ್ನ ಸಾಗುತ್ತಲೇ ಇರುವುದು ಸಹಜ. ಕೆಲವು ದಾರ್ಶನಿಕರು ತಮ್ಮ ವಾದವೇ ಸರಿ ಎನ್ನುತ್ತಾ ಪ್ರತ್ಯೇಕತೆಯನ್ನು ಮೂಡಿಸಿದರೆ, ಅಸಂಖ್ಯಾತ ದಾರ್ಶನಿಕರು ಕಾಲಕಾಲಕ್ಕೆ ಧರ್ಮ ಜಾಗೃತಿ ಮಾಡುತ್ತಾ ಆಯಾಯ ಕಾಲಕ್ಕೆ ಸಮಂಜಸವಾದುದನ್ನು ಎತ್ತಿ ಹಿಡಿದು ಅಜ್ಞಾನದಿಂದ ದಾರಿ ತಪ್ಪಿದ ಆಚರಣೆಗಳನ್ನು ಸರಿಪಡಿಸುತ್ತಾ ಧರ್ಮದ ಮಹತ್ವ ಹೆಚ್ಚಿಸುತ್ತಿರುವುದು ಚರಿತ್ರೆಯ ಪುಟಗಳಲ್ಲಿ ಕಾಣಬಹುದಾಗಿದೆ. ಹೀಗೆ ಪೂರ್ಣ ಸ್ವಾತಂತ್ರ್ಯ ಇರುವ ಧರ್ಮದಲ್ಲಿ ನಂಬಿಕೆ ಇಲ್ಲದವನು ಮೂಢನು. ಕೇವಲ ಕಟ್ಟಳೆಯ ಕಾರಣದಿಂದ ಆಚರಿಸುವವನಲ್ಲಿ ಶ್ರದ್ಧೆ, ಭಕ್ತಿ ಹಾಗೂ ತತ್ಪರತೆ ಇಲ್ಲದೆ ಆತ ಕೇವಲ ಒತ್ತಡದಿಂದ ಎಲ್ಲವನ್ನೂ ಮಾಡುವ ಕಾರಣ ಆತನಿಗೆ ಸಂಶಯ ನಿಶ್ಚಿತ. ಸಂಶಯ ನಿವಾರಣೆಗಾಗಿ ಯಾರನ್ನು ಪ್ರಶ್ನಿಸಲು ಅವಕಾಶ ಇಲ್ಲದ ಕಾರಣ ಆತ ಸಂಶಯವೆಂಬ ಚಿಂತೆಯಿಂದ ತನ್ನನ್ನೇ ನಾಶ ಮಾಡಿಕೊಳ್ಳುತ್ತಾನಲ್ಲದೆ ಅಂಧಶ್ರದ್ಧೆಯಿಂದ ಇತರರನ್ನೂ ನಾಶ ಮಾಡುತ್ತಾನೆ. ಸ್ವಾರ್ಥಿಗಳು ತಮ್ಮ ಕೈಚಳಕದಿಂದ ದಾರ್ಶನಿಕರ ಮಾತನ್ನು ತಪ್ಪಾಗಿ ಅರ್ಥೈಸಿ ಸಾಕಷ್ಟು ಬೇಡದ ವಿಷಯಗಳನ್ನು ದಾರ್ಶನಿಕರ ಗ್ರಂಥಗಳಿಂದ ಅಳವಡಿಸಿ ಸ್ವಾರ್ಥ ರಾಜಕಾರಣಿಗಳ ಕೈಗೊಂಬೆಯಾಗಿ ಪ್ರತ್ಯೇಕತೆಯನ್ನು ಪೋಷಿಸುತ್ತಾ ಪ್ರತಿಯೊಂದರಲ್ಲೂ ಹುಳುಕು ಹುಡುಕುತ್ತಾ ತಮ್ಮ ರಾಜಕೀಯ ಮೇಲಾಟ ಹಾಗೂ ವಸಾಹತು ವಿಸ್ತರಿಸುವ ಉದ್ದೇಶದಿಂದ ತಾವೂ ದಾರಿ ತಪ್ಪುವುದಲ್ಲದೆ ಇತರರನ್ನೂ ದಾರಿ ತಪ್ಪಿಸುವುದು ಕಾಣುತ್ತದೆ. ಇಂಥವರು ಎಲ್ಲಿ ಇದ್ದರೂ ಉತ್ತಮವಾದುದನ್ನು ಗ್ರಹಿಸಲು ಅರಿಯದೆ ನಾಶವಾಗುತ್ತಾರೆ. ಇಂತಹವರು ಈ ದೇಶದಲ್ಲಿ ಇದ್ದರೂ ಅಷ್ಟೇ, ಬೇರೆ ದೇಶಗಳಿಗೆ ಹೋದರೂ ಅಷ್ಟೇ. ಅಂದರೆ ಇಹ ಪರಗಳೆರಡೂ ಇವರಿಗೆ ಸಂಶಯ. ಯಾವುದನ್ನೂ ಒಪ್ಪಿಕೊಳ್ಳದ ಕಾರಣ ಇವರಿಗೆ ಯಾವ ಲೋಕದಲ್ಲೂ ಸುಖ ಶಾಂತಿ ಇರದು. ಹರಿ ಓಂ.